ನಿಮ್ಮ ಆಲೋಚನೆ ತುಂಬಾ ಒಳ್ಳೇದು. ಆ ಆಲೋಚನೆ 10 ಜನಕ್ಕೆ ಹೇಳಕ್ ಚೆನ್ನಾಗಿದೆ, ಆದ್ರೆ ಪಾಲಿಸೋದಕ್ಕೆ ಕೆಲ್ಸಕ್ಕೆ ಬರಲ್ಲ. ಒಳ್ಳೆ ವಿಷಯ ಅಂದ್ರೆ ಎಲ್ರನ್ನೂ ಫಾಲೋ ಮಾಡ್ಬೇಕಲ್ವಾ ಸರ್? ನಿಮ್ಮಂಥ ದೊಡ್ಡೋರು ಒಬ್ರನ್ನ ದತ್ತು ತಗೊಂಡ್ರೆ ಸಾಕು ಸರ್. ನಿಮ್ಮನ್ನ ನೋಡಿ ತುಂಬಾ ಜನ ಇನ್ಸ್ಪೈರ್ ಆಗಿ ಅವರು ಕೂಡ ದತ್ತಕ್ ತಗೋತಾರೆ. ಆಗ ಈ ದೇಶದಲ್ಲಿ ಅನಾಥ ಮಕ್ಕಳೇ ಇರೋದಿಲ್ಲ ಸರ್. ಏನೋ ನನ್ ತಂಗಿ ಮಗುನ ದತ್ತು ತಗೋಬೇಕಾ? ಮಗುನ ಉಡ್ಸ್ಕೊಳ್ಳೋದಕ್ಕೆ ತುಂಬಾ ದಾರಿಗಳಿವೆ. ಆದ್ರೆ ಆ ಮಗು ಯಾರು ಹುಟ್ಟಿದ್ಯೋ, ಹೇಗ್ ಹುಟ್ಟಿದ್ಯೋ, ಕುಲ ಯಾವ್ದು, ಜಾತಿ ಯಾವ್ದು ಅನ್ನೋದೇ ಗೊತ್ತಿರಲ್ಲ. ಅಂತ ಮಗು ನಾವ್ ದತ್ತು ತಗೋಬೇಕಾ? ನಮ್ಮ ಕುಲ ಅಲ್ದೇ ಇರೋರ್ ಮನೇಲಿ ನಾವ್ ಒಂದ್ ತೊಟ್ಟು ನೀರ್ ಕೂಡ ಕುಡಿಯಲ್ಲ. ಅಂತದ್ರಲ್ಲೇ ಈ ಮಗುನ್ ತಂದು ಇಲ್ಲಿ ಬಿಡ್ತೀರಾ ನೀವು? ಮೊದ್ಲ ನಿನ್ನನ್ ಬೈಬೇಕು ಬಾವ, ಇಂಥವ್ರನ್ನೆಲ್ಲ ಮನೆಯೊಳಗ್ ಸೇರಿಸ್ತಿರಲ್ಲ. ಏಯ್, ಮರ್ಯಾದೆಗೆ ಆಚೆ ಹೋಗ್ತೀರಾ ಇಲ್ಲ ಕತ್ತೆಳು ತಳ್ಬೇಕಾ? ಏನಮ್ಮ ಇದು? ಎಷ್ಟ್ ಸಲ ಹೇಳಿಲ್ಲ ನಿನಗೆ? ಇಂಥವ್ರನ್ನೆಲ್ಲ ಮನೆ ಕರ್ಕೊಂಡ್ ಬರ್ತೀಯ ನೀನು? ನಿನಗ್ ಬೇಕಾಗಿರೋದ್ ಮಗು ಅಲ್ವಾ ಬಾಬಾ? ಹೇಳು, ನಾನ್ ಕರ್ಕೊಂಡ್ ಬರ್ತೀನಿ. ಎಷ್ಟು ಡಾಕ್ಟರ್ಗಳು ಗೊತ್ತಿಲ್ಲ ನನಗೆ? ಒಳ್ಳೆ ಡಾಕ್ಟರ್ ಕನ್ಸಲ್ಟ್ ಮಾಡ್ಬೇಕಲ್ವಾ? ಅದೇನ್ ಬಿಟ್ಟು ಅನಾಥ ಮಕ್ಕಳನ್ನ ಕರ್ಕೊಂಡ್ ಬರ್ತೀನಿ ಅಂತೀಯಾ? ಅಮ್ಮ ಗೀತಾ, ಎಲ್ಲಿದ್ಯಮ್ಮ? ಅರ್ಜೆಂಟಾಗಿ ಹಾಸ್ಪಿಟ್ಲಿಗೆ ಬರ್ತೀಯಾ? ನರೇಶ್ಗೆ ತುಂಬಾ ಸೀರಿಯಸ್ ಆಗಿದೆಯಂತೆ. ಸಾರಿ ಗೀತಾ, ನರೇಶ್ಗೆ ಆ ದೇವ್ರು ಅನ್ಯಾಯ ಮಾಡ್ಬಿಟ್ಟ. ಅಪ್ಪ ಅಮ್ಮನ ದೂರ ಮಾಡಿ ಅನಾಥ ಮಾಡ್ಬಿಟ್ಟ. ಈಗ ಅವನ ಪ್ರಾಣನೇ ತಗೊಂತಾ ಇದ್ದಾನೆ. ಯಾರಿಗೆ ಯಾವಾಗ ಪ್ರಾಣ ಹೋಗುತ್ತೋ ಗೊತ್ತಿಲ್ಲ. ಆದ್ರೆ ಆರ್ಗನ್ಸ್ ನ ಡೊನೇಟ್ ಮಾಡಿದ್ರೆ ಅವರಿಂದ ಇನ್ನಷ್ಟು ಜನರ ಜೀವನ ಉಳಿಸಬಹುದು. ಈಗ ನರೇಶ್ಗೆ ಅವಕಾಶ ಇದೆ. ಒಂದ್ಸಲಿ ನೀನು ಯೋಚನೆ ಮಾಡಮ್ಮ. ಇಲ್ಲಿ ಕೇಳಿ. ಏನಪ್ಪಾ, ನೀವು ಬನ್ನಿ ಇಲ್ಲಿ. ಮಗುಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ನಲ್ಲ, ಇದೇ ಮಗು. ಈ ಮಗುಗೆ ನರೇಶ್ ಹಾರ್ಟ್ ಸೆಟ್ ಆಗತ್ತೆ. ಒಪ್ಕೊಂಡ್ರೆ ಈ ಮಗುನ ಉಳಿಸ್ಬೋದು. ಯೋಚನೆ ಮಾಡು. ನಮ್ಮ ಕುಲ ಅಲ್ದಿರೋರ್ ಮನೇಲಿ ನಾವ್ ಒಂದ್ ತೊಟ್ಟು ನೀರ್ ಕೂಡ ಕುಡಿಯಲ್ಲ. ಏಯ್, ಮರ್ಯಾದೆಗೆ ಆಚೆ ಹೋಗ್ತೀರಾ ಇಲ್ಲ ಕತ್ತೆಳು ತಳ್ಬೇಕಾ? ಸರ್, ನೀವು ನಿಮ್ ಕುಲ ಅಲ್ದೇ ಇರೋರ್ ಮನೇಲಿ ನೀರು ಕುಡಿಯಲ್ಲ. ನರೇಶ್ ಒಬ್ಬ ಅನಾಥ. ಎಲ್ ಹುಟ್ಟಿದಾನೋ ಗೊತ್ತಿಲ್ಲ, ಯಾರಿಗ್ ಹುಟ್ಟಿದಾನೋ ಗೊತ್ತಿಲ್ಲ, ಯಾವ ಕುಲನೋ ಯಾವ ಮತ ಅನ್ನೋದು ಗೊತ್ತಿಲ್ಲ. ಹೀಗಿರುವಾಗ ಅವನ ಹೃದಯ ನಿಮ್ ಮಗು ಬೇಕಾ ಸರ್? ದಯವಿಟ್ಟು ನನ್ ಕ್ಷಮಿಸಮ್ಮ. ಅಜ್ಞಾನದಿಂದ ಆ ರೀತಿ ಮಾತಾಡ್ಬಿಟ್ಟೆ. ನನ್ನ ಮಗುನ್ ಕಾಪಾಡಿ, ಪ್ಲೀಸ್ ಪ್ಲೀಸ್ ಕಾಪಾಡಿ. ಡಾಕ್ಟರ್, ನೀವಾದ್ರೂ ಅವ್ರಿಗೊಂದು ಮಾತನ್ನ ಹೇಳಿ. ಅವರಿಷ್ಟ. ಆವತ್ತು ನಾನು ನಿಮ್ಮನ್ನ ಅರಿತಿ ಕಳ್ಸಿದ್ದು ನನ್ ತಪ್ಪೆ. ನನ್ ಮಗುನ ಉಳಿಸಿ ಮೇಡಮ್, ಪ್ಲೀಸ್ ಮೇಡಮ್, ನನ್ ಮಗುನ ಉಳಿಸ್ಕೊಡಿ, ಪ್ಲೀಸ್ ಕಾಪಾಡಿ ಮೇಡಮ್.